ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಮಂಗಳವಾರ ಸಪ್ತಮಿ ಇದೆ, ಅರ್ಕಪುಟ ಸಪ್ತಮಿ. ವಿಶೇಷವಾಗಿ ಸೂರ್ಯದೇವರಿಗೆ ಅರ್ಕದ ಎಲೆಯಿಂದ ಅರ್ಕಾಯ ನಮಃ ಅಂತ ಹೇಳಿ ಪೂಜೆಯನ್ನು ಮಾಡಬೇಕು. ಇನ್ನು ನಾಳೆ ಯಾರ್ಯಾರು ಈ ರಂಗೋಲಿಯನ್ನು ಪ್ರಾರಂಭ ಮಾಡ್ತೀರಾ ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಳಿ. ನಾನು ಸಂಕಲ್ಪವನ್ನು ಹೇಳಿಕೊಡ್ತೀನಿ. 21 ದಿನ ಮಾಡಬೇಕು. ನಾಳೆ ಪ್ರಾರಂಭ ಮಾಡಿ 21 ದಿನಕ್ಕೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಾಳೆ ರಾಯರ ವರ್ಧಂತಿ ದಿವಸ ಇದೆ. ಎಲ್ಲರೂ ಕೂಡ ರಾಯರಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ರಾಯರ ಅಷ್ಟಾಕ್ಷರ ಮಂತ್ರವನ್ನು ಜಪ ಮಾಡಿ. ಶ್ರೀ ರಾಘವೇಂದ್ರಾಯ ನಮಃ ಶ್ರೀಂ, ರಾಘವೇಂದ್ರಾಯ ನಮಃ ಶ್ರೀಂ ಅಂತ ಹೇಳಿ 108 ಸಲ ರಾಯರ ಜಪವನ್ನು ಮಾಡಿಕೊಳ್ಳಿ. ರಾಯರಿಗೆ ನಮಸ್ಕಾರವನ್ನು ಮಾಡಿ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಸಂಕಲ್ಪವನ್ನು ಮಾಡಿಕೊಳ್ಳಿ. ಸಂಕಲ್ಪವನ್ನು ಆಚಮನ ಮಾಡಿ ಮೊದಲು 3 ಸಾರಿ, ಆನಂತರ ಪ್ರಾಣಾಯಾಮ ಮಾಡಿಬಿಟ್ಟು ಕೈಯಲ್ಲಿ ಮಂತ್ರಾಕ್ಷತೆ ಹೂವನ್ನು ಇಟ್ಕೊಂಡು ಶ್ರೀ ಗೋವಿಂದ ಗೋವಿಂದ ಶುಭೇ ಶೋಭನ ಮುಹೂರ್ತೆ ಶ್ರೀಮದ್ ಭಗವತೋ ಮಹಾಪುರುಷಸ್ಯ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ಶ್ರೀ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರಸ್ಯ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣಮಾಸೆ ಸಪ್ತಮ್ಯಾಂ ತಿಥೌ ಭೌಮವಾಸರೆ ಶುಭಯೋಗೆ ಶುಭಕರಣೆ ಏವುಂಗಣ ವಿಶೇಷಣ ವಿಶಿಷ್ಟಾಯಾಂ ಗೋತ್ರ. ನಿಮ್ಮ ಗೋತ್ರವನ್ನು ಹೇಳ್ಕೊಳ್ಳಿ. ರಾಶೋ ನಕ್ಷತ್ರ ಜಾತೋಹಂ, ರಾಶಿ ನಕ್ಷತ್ರ ಹೆಸರನ್ನು ಹೇಳಿಕೊಂಡು ಮಮ ಸಮಸ್ತ ವಿಧ ಧನ ಪ್ರಾಪ್ತಿ ಪ್ರತಿಬಂಧಕ ನಿವಾರಣಾಪೂರ್ವಕ ಶೀಘ್ರಮೇವ ಧನ ಪ್ರಾಪ್ತ್ಯರ್ಥಂ ನಿರ್ವಿಘ್ನತಾಪೂರ್ವಕ ಶೀಘ್ರಮೇವ ಯಶ ಜಯ ಪ್ರಾಪ್ತ್ಯರ್ಥಂ ಧನಧಾನ್ಯಾದಿ ಅಷ್ಟೈಶ್ವರ್ಯ ಪ್ರಾಪ್ತಪೂರ್ವಕ ಯಾವಜ್ಜೀವಕಾಲ ಮಹಾಲಕ್ಷ್ಮೀ ಕುಬೇರ ಸ್ಥೈರ್ಯತಾ ಸಿದ್ಧ್ಯರ್ಥಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮದ್ ಹನುಮ ಭೀಮ ಮಧ್ವಾಂತರ್ಗತ ಶ್ರೀರಾಮಕೃಷ್ಣ ವೇದವ್ಯಾಸಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥೆ ಅಸ್ಮಿನ್ ಶುಭ ದಿವಸ ಮಾರಭ್ಯ ಋಣಮುಕ್ತ ಮಂಡಲ ಪೂಜನಂ ಅಹಂ ಕರಿಷ್ಯೆ ಅಂತ ಹೇಳಿ ಮಂತ್ರಾಕ್ಷತೆಗೆ ನೀರನ್ನು ಹಾಕಿ ಒಂದು ಬಟ್ಲಲ್ಲಿ ಬಿಟ್ಟು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ನಾನು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದೀನಿ. ಅದೇ ರೀತಿ ಪೂಜೆ ಮಾಡಿ 108 ಸಾರಿ. ನಾಳೆ ಸಾಧ್ಯ ಆದರೆ ಅರ್ಕಪುಷ್ಪದಿಂದ ಮಾಡಿ, ಇಲ್ಲ ಅಂದರೆ ತಿಲಾಕ್ಷತೆಯಿಂದ ಅರ್ಚನೆಯನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ತಮ್ಮ ತಮ್ಮ ಸಮಸ್ಯೆ ಪರಿಹಾರ ಆಗಿ ಭಗವಂತ ಅಷ್ಟೈಶ್ವರ್ಯವನ್ನು ಕರುಣಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.